ಅದು ಒಳ್ಳೇದಲ್ಲ. ಅದು ಯಾರು ಮಾಡಿದಾರೆ, ಆಮೇಲೆ ಈ ತರ ಮಾಡಿರತ್ತ ಏನಾದ್ರೂ, ಅದು ಯಾಕೆ ಯಾರು ಏನ್ ಮಾಡಿದ್ರು ಅಂತ ಹೇಳಿ ಸ್ವಲ್ಪ ನೋಡ್ಬೇಕಾಗತ್ತೆ. ಯಾಕಂದ್ರೆ ಸರ್ಕಾರ ತುಂಬಾ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಅದು ಒಳ್ಳೇದಲ್ಲ, ನಾಡಗೀತೆ ಇರ್ಬೇಕು ಅಂತ ಹೇಳಿ ಇದೆ ತಾನೆ. ಈಗ ಅಷ್ಟೇ ಮುಗಿತ್ತು. ಸೊ ಇದೆ ತಾನೆ ನಾನು ಬೆಳಗ್ಗೆ ಹೇಳಿದ್ದಕ್ಕೆ, ಅದನ್ನೇ ಹೇಳಿದ್ದು, ಅದನ್ನ ಇರ್ಬೇಕು. ನನ್ನ ಇಲಾಖೆಯಲ್ಲಿ ಮಾತ್ರ ನಾನು ಹಾಸ್ಯ ಹಾಡಿಸ್ತೀನಿ ಅಂತ ಹೇಳಿದ್ದೀನಿ. ಯಾವುದೇ ನಿರ್ಬಂಧನ ಕೂಡ ಇರಬಾರ್ದು. ಯಾವಾಗ್ಲೂ ಕೂಡ ಕುವೆಂಪು ಅವರಿಗೆ ಒಂದು ಗೌರವವನ್ನ ಕೊಟ್ಟಿದ್ದಾರೆ. ಯಾರು ಏನ್ ಮಾಡಿದಾರೆ ಅದು ಇಲಾಖೆಯವ್ರು ಸ್ವಲ್ಪ ಚೆಕ್ ಮಾಡೋದು ಒಳ್ಳೇದು. ಅದು ನನ್ನ ಇಲಾಖೆ ಅಲ್ಲ, ಅದ್ರ ನಮ್ಮ ಸರ್ಕಾರ, ಅದಕ್ಕೆ ನಾವು ಜವಾಬ್ದಾರಿತ್ವಾಗಿ ಇರಬೇಕಾಗ್ತದೆ. ಬಿಜೆಪಿ ಅವರು ಒಂದು ಟ್ವೀಟ್ ಮಾಡಿದ್ರು, ಬಿಜೆಪಿ ಕರ್ನಾಟಕದಲ್ಲಿ ಕನ್ನಡ ಅಸ್ಮಿತೆಯನ್ನ ಅಳಿಸೋಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಅವಿವೇಕಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಡೋಂಗಿ ಕನ್ನಡ ಪ್ರೇಮಿ ಸಿದ್ದರಾಮಯ್ಯ ಅಂತ ಒಂದು ಟ್ವೀಟ್ ಮಾಡಿದ್ರು. ಓಕೆ, ದೇವರು ಒಳ್ಳೇದು ಮಾಡಿ, ಟ್ವೀಟ್ ಮಾಡಿದಾರಲ್ಲ, ದೇವ್ರು ಒಳ್ಳೇದು ಮಾಡಿ. ಈ ಟ್ವೀಟ್ ಬದಲು ಜನರ ಹತ್ರ ಹೋಗಿ ಕೇಳಕ್ಕೆ, ಜನರ ಕೈಯಲ್ಲಿ ಹೇಳಿಸಕ್ಕೆ. ಟ್ವೀಟ್ ಮಾಡಿದ ತಕ್ಷಣ ಸರ್ಕಾರಕ್ಕೆ ಹಣೆಪಟ್ಟ ಬರಲ್ಲ. ಜನರು ಇಲ್ಲಿ ಬರ್ತಾರಲ್ಲ, ಹಸ್ತ ಹೊಟ್ಟೆಗೆ 10 ಕೆಜಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಅಂತವ್ರಿಗೆ ಹೋಗಿ ಕೇಳಿ, ಅವ್ರು ಉತ್ತರ ಕೊಡ್ತಾರೆ. ಇವರಿಗೆಲ್ಲ ನಾನು ಕೊಡೋದು ಯಾರ್ದೋ ದುಡ್ಡಲ್ಲಿ ಎಲ್ಲಮ್ಮ ಜಾತ್ರೆ ಮಾಡಿ ಸಿ ಟಿ ರವಿ ತಿಪ್ಪರಲಾಗ ಹೊಡೆದಿದ್ದು ಎಲ್ಲಿ ಚಿಕ್ಕಮಂಗ್ಳೂರಿಗೆ. ಈಗ ಸಿ ಟಿ ಅಂತ ಇರೋದ್ರಿಂದ ಸಿ ಟಿ ಹೊಡ್ಕೊಂಡು ಕುತ್ಕೊಳಕ್ ಕೇಳಿ, ಯಾರು ಕೇಳೋರಿದ್ರೆ ಕೇಳ್ತಾರೆ, ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಸಿ ಟಿ ಹೊಡಿಯಕ್ಕೆ ಕೇಳಿ. ಇವೆಲ್ಲ ಕುತ್ಕೊಂಡು ಇದೆಲ್ಲ ಹೇಳೋದು ಇವೆಲ್ಲ ನಡೆಯೋದಿಲ್ಲ, ರಿಸಾಲ್ವ್ ಕ್ಲೋಸ್ಡ್ ಮ್ಯಾಟರ್. ಅವ್ರ ಹಣೆ ಬರಕ್ಕೆ ಇನ್ಮೇಲೆ ಅವ್ರ ನಿರ್ಧಾರ ಆಗೋದೇ ಇಲ್ಲ, ಬಿಡ್ಬಿಡಿ ಅವ್ರು. ನಾವು ಜನರ ಜೊತೆ ಹೋಗ್ತೀವಿ, ಇವ್ರು ಸಿ ಟಿ ಹೊಡ್ಕೊಂಡು ಟ್ವೀಟ್ ಮಾಡಿಕೊಂಡು ಮೆಸೇಜ್ ಕಳ್ಕೊಂಡೇ ಇರ್ತಾರೆ. ಫಸ್ಟ್ ಅವ್ರಿಗೆ ಕನ್ನಡ ಕಲಿಯಕ್ ಹೇಳ್ರಿ, ಅವ್ರ ಕನ್ನಡ ಸರಿ ಇತ್ತು ತಿಳ್ಕೊಳಕ್ಕೆ. ಏನಿಲ್ಲ, ವಿ ಆಲ್ ಆರ್ ರೆಡಿ. ಪಕ್ಷ ಯಾರಿಗೆ ತೀರ್ಮಾನ ಇಡೀ ರಾಜ್ಯದಲ್ಲಿ ಯಾರ್ಯಾರಿಗೆ ಇರ್ತಾರೆ ನಾವೆಲ್ಲ ಕೆಲಸ ಮಾಡ್ತಾ ಇದ್ವಿ ಅಷ್ಟೇ. ಕೆಲವರು ಸಿ ಯಾವ್ದೋ ಒಂದು ಮಾಧ್ಯಮದಲ್ಲಿ ಬಂದಿದೆ, ಅದು ತಪ್ಪು. ಅದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಗೆ ಕೊಟ್ಟರೆ, ಯಾರಿಗೆ ಅರ್ಹತೆ ಇದೆ, ಎಲ್ಲರಿಗೂ ಅರ್ಹತೆ ಇರ್ತದೆ. ಯಾರಿಗೆ ಕೊಟ್ಟರೆ ನಾವು ದುಡಿತಕ್ಕಂಥ ಕೆಲಸವನ್ನು ಮಾಡಬೇಕು. ನಾನು ಆ ಥರ ಯಾವುದೇ ಕಾರಣಕ್ಕೂ ನನಗೆ ಕೊಡಿ ಅಂತ ಕೇಳಿಲ್ಲ. ನೀವು ಹಾಕ್ತೀರ ಅಂತ, ನೀವು ಮಾಧ್ಯಮದವ್ರು ಏನು ಮಾಡ್ತೀರಿ, ನೀವು ನಾ ನೀವು ನಾ ನೀವು ನಾ ಅಂತೀರ. ಅವಾಗ ಏನೋ ನಾನು ಹೇಳಿರ್ತೀನಿ, ನಾನು ಅಂತ ಹೇಳೇ ಇಲ್ಲ ನನ್ನ ಲೈಫಲ್ಲಿ, ನಾನು ಹೇಳೋದು ಇಲ್ಲ ಇಲ್ವಾ, ನಾನು ಹೇಳೇ ಇಲ್ಲ. ಅದು ಯಾರು ಶುರು ಮಾಡಿದ್ದಾರೆ ಅದು ಅವ್ರದ್ದು ತಪ್ಪು, ಮಾಡಬಾರ್ದು ಮಾಧ್ಯಮದವ್ರು. ಯಾಕಂದ್ರೆ ಇದು ಪಕ್ಷ ಕಾರ್ಯಕರ್ತರ ಮೇಲೆ ನಿಂತಿರೋದು, ವಿಶ್ವಾಸದ ಮೇಲೆ ನಿಂತಿರೋದು, ಹೈಕಮಾಂಡ್ ಮೇಲೆ ಡಿಸಿಷನ್ಗೆ ನಿಂತಿರೋ ಪಕ್ಷ, ಅದು ಮಾತ್ರ ನಮ್ಮ ಪಕ್ಷದಲ್ಲಿ ನಡೀತದೆ. ಅದಕ್ಕೆ ನೀವೆಲ್ಲ ಇದನ್ನ ಹೇಳಬಾರ್ದು. ಪಕ್ಷ ಯಾರಿಗೆ ಹೇಳುತ್ತೆ, ಎಸ್ ನಾಳೆ ದಿವಸ ನೀವು ಪಕ್ಷ ಸೇರಿ ನಿಮಗೆ ಅಂತ ಹೇಳಿದ್ರೆ ನಿಮ್ಮನ್ನ ಎಂ ಪಿ ಮಾಡೋಣ, ಏನು ತೊಂದರೆ ಇಲ್ಲ, ಗೆಲ್ಸ್ಕೊ ಬರ್ತೀನಿ, ನಾನು ಗ್ಯಾರಂಟಿ ಕೊಡ್ತೀನಿ. TV 12 ಕನ್ನಡ, ಇದು ಕನ್ನಡಿಗರ ಧ್ವನಿ.